Welcome viewers, I have pasta with shredded chicken and also chicken kebabs. Note the ingredients please. 1 cup pasta, 2 boneless chicken breasts, 1/2 cup peas or sweet corn, 1 cup mushroom diced, 2 tablespoons of olives finely minced, 1 onion finely minced, 1/4 cup finely minced garlic, 1 tomato, 1 teaspoon sugar, 2 tablespoons of tomato sauce, 1/2 teaspoon soya sauce, 1/2 cup grated mozzarella cheese, 1 to 2 tablespoons of olive oil, 1 teaspoon paprika powder, 1/2 teaspoon chili powder, 1/2 teaspoon pepper powder, 1 tablespoon of oregano and salt as per taste. So, okay, to start with, as you know, we have to cook pasta in boiling water. Okay, kudithiro nirigiga pasta hakoltidira. Yeah, right. So we already have this boiling water. So I'm going to add this pasta. We have taken this shape, okay, which is a bow shape. You could take any shape of your choice, spirals or, you know, or there are a lot of varieties in the market. You could take any of your choice. So I'm going to just slide this into the boiling water. Along with pasta, we are going to add sweet corn also. So we are cooking it simultaneously together. Okay. Yeah. So in the place of corn, you could take even green peas. Yeah, sure. And now we are seasoning it with salt. Okay, go upa hakoltidena. So this needs to cook until soft. It may take about 10 to 15 minutes. Yeah, until soft. And you could read the packet instructions how to boil pasta. Okay. And in the meantime, you can cut the vegetables, chop the vegetables and keep ready. So we have already chopped the onion, mushrooms and tomato, even the olives and garlic. And we have chicken. Okay, this is boneless chicken breast which we are going to shred now. Navilli bari mamsada bhaga matra tagondiddeve, so moole ella irbartu illa, okay, base itkondiddevala navilli. Haudu. And now I'm just going to shred it. Adashtu san san dagi haudu ele bidisbeku. Haudu. So ma'am, pasta matte corn beita bandu. Haudu, it is more than 15 minutes. We are cooking it in boiling water. So, yeah, it looks cooked, soft. Okay. So now we are going to strain this. So we remove it from the boiling water, strain it. So in the tanilikki nadu bidbeka idana? Yeah, by the time we prepare the sauce, you know, we'll set it aside. So let this be here. We'll set it aside. Okay. And this water, little of this, we are going to reserve to use in the sauce. Okay. How the? About a glass. One glass na lagu was to base it and need and then we can take it that way. Next time, yeah, now the sauce. Okay. So take a skillet or a wok and heat about 1 or 2 tablespoons of olive oil. Okay, vandu bandali now 1 to 2 tablespoons of olive oil anna hakkobeku. So bere oil anna kuda nam use maadabodu namage. Yeah, you can use, but you know, for pasta I like to use olive oil. So inu taste agutte. Haudu. So slide the garlic into the hot oil and saute it for about 2 to 3 minutes until slightly brown. Not too much, just slight color. So the garlic is browned enough. And to this we are going to add onion which is also finely chopped. Okay, idu kuda sannadagi katarisukondidira.
ಸಣ್ಣದಾಗಿ ಕತ್ತರಿಸಿದಂತಹ ಈರುಳ್ಳಿಯನ್ನು ಈಗ ಹಾಕ್ತಾ ಇದ್ದಾರೆ. ಆ್ಯಂಡ್ ದಿಸ್ ಆಲ್ಸೋ ವಿಲ್ ಬಿ ಸಾಲ್ಟೆಡ್ ಅ ಮಿನಿಟ್ ಆರ್ ಅ ಟೂ. ನಾವು ದಿ ಆನಿಯನ್ ಈಸ್ ಆಲ್ಸೋ ಟರ್ನ್ಡ್ ಪಿಂಕ್ ಆ್ಯಂಡ್ ನಾವು ಇಸ್ ದಿ ಟೈಮ್ ಟು ಆ್ಯಡ್ ಮಶ್ರೂಮ್ಸ್. ಓಕೆ, ಈಗ ಮಶ್ರೂಮನ್ನು ಹಾಕ್ಕೊಳ್ತಿದ್ದೀರಿ. ಯಾ, ಸೊ ಅದನ್ನು ಏನಾದರೂ ಬೇಯಿಸ್ಕೊಂಡಿದ್ದೀರಾ ಅಥವಾ ಬರೀ ಕತ್ತರಿಸಿ ತಂದು ಹಾಕ್ಕೊಳ್ತಿರೋದಷ್ಟೇನ? ಯಾ, ಓನ್ಲಿ ಡೈಸ್ಡ್. ನಾವು ವಿ ಆರ್ ಗೋಯಿಂಗ್ ಟು ಯು ನೋ ಸಾಟ್ ಇಟ್ ಆ್ಯಂಡ್ ಇಟ್ ವಿಲ್ ಗೆಟ್ ಕುಕ್ಡ್. ಇಟ್ ಈಸ್ ನಾಟ್ ಪ್ರೀ ಕುಕ್ಡ್. ಎಲ್ಲಾನು ಹಾಕೊಂಡು ಸ್ವಲ್ಪ ಕಂದು ಬಣ್ಣ ಬರೋ ತನಕ ನಾವು ತಿರುಗಿಸ್ತಾನೆ ಇರೋದು. ಹೌದು. ಆ್ಯಂಡ್ ದೆನ್ ಗೋಸ್ ಟೊಮೆಟೋಸ್ ಫೈನ್ಲಿ ಚಾಪ್. ಈಗ ಸಣ್ಣದಾಗಿ ಕತ್ತರಿಸಿದಂತಹ ಟೊಮೆಟೋನ ಹಾಕೊಳ್ತಿದ್ದೇವೆ. ಆ್ಯಂಡ್ ಆಲ್ ದಿಸ್ ವಿ ಆರ್ ಡೂಯಿಂಗ್ ಆನ್ ಹೈ ಫ್ಲೇಮ್, ಹೈ ಹೀಟ್. ಆಸ್ ದಿ ವೆಜೀಸ್ ಆರ್ ಗೆಟಿಂಗ್ ಸಾಫ್ಟ್, ಲೆಟ್ಸ್ ಆ್ಯಡ್ ಸಾಲ್ಟ್. ಸೊ ನಮಗೀಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಯಾ, ಆ್ಯಂಡ್ ನಾವು ದಿ ಸ್ಪೈಸಸ್ ವಿ ಹ್ಯಾವ್ ಟೊಮೆಟೊ ಸಾಸ್. ಓಕೆ, ಸೊ ಐ ಆಮ್ ಗೋಯಿಂಗ್ ಟು ಆ್ಯಡ್ ಸಾಸ್. ಓಕೆ, ಈಗ ಟೊಮೆಟೊ ಸಾಸನ್ನು ಹಾಕ್ಕೊಳ್ತಾ ಇದ್ದಾರೆ. ಆ್ಯಂಡ್ ವಿ ಹ್ಯಾವ್ ಪಾಪ್ರಿಕಾ ಪೌಡರ್. ಆ್ಯಂಡ್ ಟು ಇಂಡಿಯನೈಸ್ ದಿ ಪಾಸ್ತಾ ಐ ಆಮ್ ಗೋಯಿಂಗ್ ಟು ಯೂಸ್ ಚಿಲ್ಲಿ ಪೌಡರ್. ಸೊ ನಮಗೆಲ್ಲ ಗೊತ್ತಿದೆ ಪಾಸ್ತಾ ಇದು ನಮ್ಮ ಭಾರತದ ಒಂದು ಏನು ರೆಸಿಪಿ ಅಲ್ಲ ಅಂತ ಹೇಳಿ, ಆದರೂ ಅದಕ್ಕೊಂದು ನಮ್ಮ ಇಂಡಿಯನ್ ಶೈಲಿ ಕೊಡಬೇಕು, ಸೊ ಇಲ್ಲಿಯ ರೆಸಿಪಿ ಹಾಗೆ ಟೇಸ್ಟ್ ಕೊಡಬೇಕು ಅಂತ ಹೇಳಿ ಮ್ಯಾಮ್ ಈಗ ಅಚ್ಚ ಕಾರದ ಪುಡಿನ ಹಾಕೊಳ್ತಿದ್ದಾರೆ. ಯೆಸ್, ಆ್ಯಂಡ್ ದರ್ ಇಸ್ ಪೆಪ್ಪರ್ ಪೌಡರ್. ಐ ಆಮ್ ಟೇಕಿಂಗ್ ವೈಟ್ ಪೆಪ್ಪರ್ ಪೌಡರ್, ಯು ಕುಡ್ ಯೂಸ್ ಈವನ್ ಬ್ಲ್ಯಾಕ್ ಪೆಪ್ಪರ್ ಪೌಡರ್. ಸೊ ಈಗ ಕಾಳು ಮೆಣಸಿನ ಪುಡಿನ ಹಾಕೊಳ್ತಿದ್ದಾರೆ. ನಾವ್ ವಿ ಆರ್ ಗೋಯಿಂಗ್ ಟು ಆ್ಯಡ್ ದಿ ಶ್ರೆಡೆಡ್ ಚಿಕನ್. ದಿಸ್ ಇಸ್ ಆಲ್ರೆಡಿ ಕುಕ್ಡ್, ಸೊ ಐ ಆಮ್ ಗೋಯಿಂಗ್ ಟು ಆ್ಯಡ್ ಇಟ್ ಲಾಸ್ಟ್. ಸೊ ನಾವು ಮೊದಲೇ ಬೇಯಿಸಿಟ್ಕೊಂಡು ಬಿಡಿಸಿಟ್ಟಂತಹ ಒಂದು ಚಿಕನ್ ತುಂಡುಗಳನ್ನು ಈಗ ಅದಕ್ಕೆ ನಾವು ಹಾಕೊಳ್ತಿದ್ದೇವೆ. ಆ್ಯಂಡ್ ಇಫ್ ಯು ಲೈಕ್ ಟು ಹ್ಯಾವ್ ಅ ವೆಜಿಟೇರಿಯನ್ ವರ್ಷನ್, ಸಬ್ಸ್ಟಿಟ್ಯೂಟ್ ಚಿಕನ್ ವಿತ್ ಪನೀರ್, ಸೊ ಯು ವಿಲ್ ಗೆಟ್ ಅ ವೆಜ್ ಪಾಸ್ತಾ. ನಾವು ಮೊದಲೇ ಚಿಕನನ್ನು ಬೇಯಿಸಿ ಈಗ ಹಾಕ್ಕೊಂಡಿದ್ದೇವೆ. ಸೊ ಈಗ ಇನ್ನು ಇದಕ್ಕೆ ನೀರು ಹಾಕಿ ಮತ್ತೆ ಬೇಯಿಸ್ಕೊಳ್ಬೇಕು ಆ ಥರ ಏನಾದರೂ ಇದೆಯಾ ಮ್ಯಾಮ್? ಇಲ್ಲ, ಯು ಡೋಂಟ್ ನೀಡ್ ಇಟ್, ಬಟ್ ಇಫ್ ಯು ಫೀಲ್ ದ ಚಿಕನ್ ಇಸ್ ನಾಟ್ ಸಾಫ್ಟ್ ಇನಫ್, ದೆನ್ ಯು ಕುಡ್ ಆ್ಯಡ್ ದಿ ವಾಟರ್ ವಿಚ್ ಇಸ್ ಕೆಪ್ಟ್ ಸೈಡ್. ಓಕೆ, ಓಕೆ, ನಾವು ಆಗ ತೆಗೆದಿಟ್ಕೊಂಡಂಥ ನೀರನ್ನು ಈಗ ಹಾಕೋ ಸ್ವಲ್ಪ ಹಾಕ್ಬೋದು. ಇಫ್ ಯು ಫೀಲ್ ಇಟ್ ಇಸ್ ಯು ನೋ ಕ್ಯಾಚಿಂಗ್ ದಿ ಬಾಟಮ್ ಆ್ಯಂಡ್ ಇಫ್ ಇಟ್ಸ್ ಟೂ ಡ್ರೈ, ದಟ್ಸ್ ಅ ರೀಸನ್ ವಿ ಹ್ಯಾವ್ ರಿಸರ್ವ್ ದಿಸ್ ವಾಟರ್. There's a little sugar which you can add, little about a teaspoon. Okay, then you want the teaspoon and a half or two. Yeah, and a few drops of soya sauce, very little. Okay, So solpa soya sauce na iga half or two. Lastly, we have this oregano which is a flavoring agent. So once you put the oregano, see the flavor you're getting. So you know, there are different types of smell about that. ಸೊ ಸ್ಪೆಷಲ್ ಆಗಿರೋ ರೆಸಿಪಿಗೆ ತುಂಬ ಸ್ಪೆಷಲ್ ಆಗಿರುವಂಥ ಡಿಫ್ರೆಂಟ್ ಇಂಗ್ರೀಡಿಯೆಂಟ್ಸನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಯಾ, ಆ್ಯಂಡ್ ದಿಸ್ ಇಸ್ ದೀಸ್ ಆರ್ ಆಲಿವ್ಸ್. ಓಕೆ, ಯು ಕ್ಯಾನ್ ಸಿ ದೀಸ್ ಆರ್ ಸಾಲ್ಟೆಡ್ ಆಲಿವ್ಸ್ ಆ್ಯಂಡ್ ಐ ಹ್ಯಾವ್ ದೀಸ್ ಫೈನ್ಲಿ ಚಾಪ್ಡ್. ಸೊ ದಿಸ್ ಇಸ್ ಆಪ್ಷನಲ್ ಬಟ್ ಡೆಫಿನೆಟ್ಲಿ ಇಟ್ ವಿಲ್ ಆ್ಯಡ್ ಟು ದ ಟೇಸ್ಟ್. ಸೊ ಹಿಯರ್ ವಿ ಹ್ಯಾವ್ ಎವ್ರಿಥಿಂಗ್ ರೆಡಿ, ಕುಕ್ಡ್ ಸಾಫ್ಟ್ ಆ್ಯಂಡ್ ಫೈನಲ್ ದಿ ಕುಕ್ಡ್ ಪಾಸ್ತಾ ಎಲಾಂಗ್ ವಿತ್ ದ ಸ್ವೀಟ್ ಕಾರ್ನ್. ಸೊ ಇಷ್ಟೆಲ್ಲ ಮಾಡಿ ಆದ ನಂತರ ನಾವು ಬೇಯಿಸಿಟ್ಕೊಂಡಂತಹ ಪಾಸ್ತಾ ಮತ್ತು ಕಾರ್ನ್ ಅನ್ನು ಹಾಕ್ಕೊಡ್ತೀವಿ. ಆ್ಯಂಡ್ ಗಿವ್ ಅ ನೈಸ್ ಮಿಕ್ಸ್, ನೈಸ್ ಸ್ಟರ್. ಸಿನ್ಸ್ ದಿಸ್ ಲುಕ್ಸ್ ಡ್ರೈ, ಐ ಆಮ್ ಗೋಯಿಂಗ್ ಟು ಆ್ಯಡ್ ದಿ ವಾಟರ್ ವಿಚ್ ಐ ಹ್ಯಾವ್ ರಿಸರ್ವ್ಡ್ ಫ್ರಮ್ ದಿ ಕುಕ್ಡ್ ಪಾಸ್ತಾ. ಬೇಕಾದ್ರೆ ನಾವು ಇನ್ನೂ ನೀರನ್ನು ಹಾಕ್ಕೊಳ್ಬೋದು. ಯಾ, ಸೊ ಲೆಟ್ಸ್ ಲೇಯರ್ ದಿಸ್ ಇನ್ ಅ ಬೌಲ್ ವಿಚ್ ಕುಡ್ ಬಿ ಯು ನೋ ಯೂಸ್ಡ್ ಇನ್ ದಿ ಮೈಕ್ರೋವೇವ್. ಈಗ ಬೆಂದದೆಲ್ಲ ಆಯಿತು, ಇನ್ನು ಮೈಕ್ರೋವೇವ್ನಲ್ಲಿ ಇಡೋದೊಂದೇ ಬಾಕಿ ಇದೆ. ಸೊ ಅದನ್ನು ನಾವು ಪದರ ಪದರ ರೀತಿಯಲ್ಲಿ ಇಡಬೇಕು. ಹೌದು ಹೌದು. ಸೊ ವಿ ಹ್ಯಾವ್ ಅ ಲೇಯರ್ ಆಫ್ ಪಾಸ್ತಾ ಆ್ಯಂಡ್ ಓವರ್ ದ್ಯಾಟ್ ಐ ಆಮ್ ಗೋಯಿಂಗ್ ಟು ಆ್ಯಡ್ ದಿ ಗ್ರೇಟೆಡ್ ಚೀಸ್, ದಿ ಮೊಜರೆಲ್ಲಾ ಚೀಸ್ ಗ್ರೇಟೆಡ್. ಓಕೆ, ಪಾಸ್ತಾನ ಸ್ವಲ್ಪ ಹಾಕಿಬಿಟ್ಟು ಅದರ ಮೇಲೆ ಈ ಒಂದು ಮೊಜರೆಲ್ಲಾ ಅನ್ನೋ ಚೀಸನ್ನು ಹಾಕ್ಕೊಳ್ಬೇಕು. ಯಾ, ಹೌದು. ನಾವು ದಿಸ್ ಗೋಸ್ ಟು ದಿ ಅವನ್ ಅಂಟಿಲ್ ದಿ ಚೀಸ್ ಮೆಲ್ಟ್ಸ್. ಓಕೆ, ಅಬೌಟ್ ಅ ಮಿನಿಟ್ ಆರ್ ಟು. ಓಕೆ, ಅದು ಚೀಸ್ ಹಾಕಿದೆಲ್ಲ ಮೆಲ್ಟ್ ಆಗೋ ತನಕ ನಾವು ಇಡಬೇಕು. ಹೌದು. ಸೊ ಎಷ್ಟು ನಿಮಿಷ ಮ್ಯಾಮ್, ಅಂದರೆ ಟೈಮಿಂಗ್ ಏನಾದರೂ ಇದೆಯಾ? ಯಾ, ಐ ಹ್ಯಾವ್ ಸೆಟ್ ಇಟ್ ಫಾರ್ ಅ ಮಿನಿಟ್
Okay, it depends. You check if the cheese is melted, that's enough. Okay, 1 minute kala naviga microwave alli idbek. Yeah. So, pasta with the shredded chicken and lots of vegetables also, and this needs to be, you know, eaten very when it is warm. Okay. So just before serving, okay, keep the last procedure of melting cheese and serve it hot. Pasta with shredded chicken. ಮಾಡಲು ಬೇಕಾಗುವ ಸಾಮಗ್ರಿಗಳು: 1 ಕಪ್ ಪಾಸ್ತಾ, 1/2 ಕಪ್ ಬೇಯಿಸಿ ಬಿಡಿಸಿದ ಚಿಕನ್ ತುಂಡುಗಳು, 1/2 ಕಪ್ ಬಟಾಣಿ ಅಥವಾ ಜೋಳ, 1 ಕಪ್ ಸಣ್ಣದಾಗಿ ಕೊಯ್ದಿಟ್ಟುಕೊಂಡ ಮಶ್ರೂಮ್, 2 ಮೇಜು ಚಮಚ ಆಲಿವ್ಸ್, 1 ಸಣ್ಣಗೆ ಕೊಚ್ಚಿದ ಈರುಳ್ಳಿ, 1/4 ಕಪ್ ಸಣ್ಣಗೆ ಕೊಚ್ಚಿದ ಬೆಳ್ಳುಳ್ಳಿ, 1 ಟೊಮೆಟೊ, 1 ಟೀ ಚಮಚ ಸಕ್ಕರೆ, 2 ಮೇಜು ಚಮಚ ಟೊಮೆಟೊ ಸಾಸ್, 1/2 ಟೀ ಚಮಚ ಸೋಯಾ ಸಾಸ್, 1/2 ಕಪ್ ತುರಿದ ಮೊಜರೆಲ್ಲಾ ಚೀಸ್, 1-2 ಮೇಜು ಚಮಚ ಆಲಿವ್ ಎಣ್ಣೆ, 1 ಟೀ ಚಮಚ ಪಾಪ್ರಿಕಾ ಪೌಡರ್, 1/2 ಟೀ ಚಮಚ ಮೆಣಸಿನ ಪುಡಿ, 1/2 ಟೀ ಚಮಚ ಬಿಳಿ ಕಾಳು ಮೆಣಸಿನ ಪುಡಿ, 1 ಮೇಜು ಚಮಚ ಒರೆಗ್ಯಾನೋ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಪಾಸ್ತಾ ವಿತ್ ಶ್ರೇಡೆಡ್ ಚಿಕನ್ ಮಾಡುವ ವಿಧಾನ: 1 ಪಾತ್ರೆಯಲ್ಲಿ ನೀರನ್ನು ಕುದಿಯಲು ಇಟ್ಟು ಅದಕ್ಕೆ ಪಾಸ್ತಾ, ಜೋಳ ಮತ್ತು ಸ್ವಲ್ಪ ಉಪ್ಪು ಸೇರಿಸಿ 15-20 ನಿಮಿಷಗಳ ಕಾಲ ಬೇಯಲು ಬಿಡಬೇಕು. ಅದು ಬೆಂದ ಬಳಿಕ ಅದರ ನೀರನ್ನು ಸಂಪೂರ್ಣವಾಗಿ ಸೋಸಿ ಆ ಸೋಸಿದ ನೀರನ್ನು 1 ಲೋಟ ನಾವು ತೆಗೆದಿಟ್ಟುಕೊಳ್ಳಬೇಕು. 1 ಬಾಣಲೆಯಲ್ಲಿ ಸ್ವಲ್ಪ ಆಲಿವ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸೇರಿಸಿ ಕಂದು ಬಣ್ಣ ಬರುವವರೆಗೆ ಹುರಿದು ಅದಕ್ಕೆ ಸಣ್ಣದಾಗಿ ಕೊಯ್ದಿಟ್ಟುಕೊಂಡ ಮಶ್ರೂಮ್, ರುಚಿಗೆ ತಕ್ಕಷ್ಟು ಉಪ್ಪು, ಟೊಮೆಟೊ, ಬೇಯಿಸಿ ಬಿಡಿಸಿಟ್ಟುಕೊಂಡ ಚಿಕನ್ ತುಂಡುಗಳು, ಟೊಮೆಟೊ ಸಾಸ್, ಪಾಪ್ರಿಕಾ ಪೌಡರ್, ಮೆಣಸಿನ ಪುಡಿ, ಬಿಳಿ ಕಾಳು ಮೆಣಸಿನ ಪುಡಿ ಹಾಗೂ ತೆಗೆದಿಟ್ಟುಕೊಂಡು ಬೇಯಿಸಿದ ಪಾಸ್ತಾದ ನೀರು, ಸಕ್ಕರೆ, ಸೋಯಾ ಸಾಸ್, ಒರೆಗ್ಯಾನೋ ಮತ್ತು ಆಲಿವ್ಸ್ ಎಲ್ಲವನ್ನ ಸೇರಿಸಿ 2 ನಿಮಿಷಗಳ ಕಾಲ ಫ್ರೈ ಮಾಡಬೇಕು. ಈ ರೀತಿ ಫ್ರೈ ಮಾಡಿಟ್ಟುಕೊಂಡ ಮಿಶ್ರಣಕ್ಕೆ ಬೇಯಿಸಿ ತೆಗೆದಿಟ್ಟುಕೊಂಡ ಪಾಸ್ತಾ, ಜೋಳ ಬೇಕಾದರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ನಂತರ 1 ಪಾತ್ರೆಯಲ್ಲಿ ತಯಾರಾದ ಪಾಸ್ತಾವನ್ನು 1 ಪದರ ಹಾಕಿ ಅದರ ಮೇಲೆ ಮೊಜರೆಲ್ಲಾ ಚೀಸ್ ಸಿಂಪಡಿಸಿ ಮತ್ತು 1 ಪದರ ಪಾಸ್ತಾ ಹಾಗೂ ಮೇಲ್ಭಾಗದಲ್ಲಿ ಚೀಸ್ ಸಿಂಪಡಿಸಿ ಮೈಕ್ರೋ ಓವನ್ನಲ್ಲಿ ಚೀಸ್ ಕರಗುವವರೆಗೆ, ಅಂದರೆ 2 ನಿಮಿಷಗಳ ಕಾಲ ಇಟ್ಟು ತೆಗೆದರೆ ಗಮಗಮಿಸುವ ಸ್ಪೆಷಲ್ ಪಾಸ್ತಾ ವಿತ್ ಶ್ರೇಡೆಡ್ ಚಿಕನ್ ಸವಿಯಲು ಸಿದ್ಧ.